ಜಾನಿ. ಪ್ರಥಮ ಚೆಂಡು ಇದೀಗ ಅಧಿಕೃತ ಚೆಂಡು ಬರಿತಾ ಇದೆ. ಅತಿಥಿಗಳ ಉದ್ಘಾಟನೆಯಲ್ಲಿ ಹಾಕಿದಂತಹ ಚೆಂಡು, ಅದು ಪ್ರದರ್ಶನ ಅಥವಾ ಅದು ಉದ್ಘಾಟನೆ. ಇದೀಗ ಅಧಿಕೃತವಾಗಿ ಮೊದಲ ಚೆಂಡು ಬರಿತಾ ಇದೆ. ಜಾನಿ ಅಶ್ವಿನ್ ರವರಿಗೆ ಅತ್ಯಂತ ಎರಡು ಮೂರು ಹೆಜ್ಜೆಗಳನ್ನು ಇಡುತ್ತಾ ಅಶ್ವಿನ್ ರವರಿಗೆ ಈ ಬಾರಿ ಚೆಂಡು ಪ್ರಾಯಶಃ ಕಾಲಿಗೆ ತಾಗಿದ ಬಳಿಕ ಗೂಟರಕ್ಷಕನ ಕಡೆ ಬರಿತಾ ಇದೆ. ಗೂಟರಕ್ಷಕ ಇನ್ನೋರುವ ಫೀಲ್ಡಿಂಗ್ ತಂಡದ ಅತ್ಯಂತ ಚಿಕ್ಕ ಜೀವ ಗೂಟರಕ್ಷಕನಾಗಿ. ಕ್ಲೀನ್ ಬೌಲ್ಡ್ ಅಶ್ವಿನ್ ಕೋಠಾರಿ ತಾನೆದುರಿಸಿದ ದ್ವಿತೀಯ ಚೆಂಡಿಗೆ ಬಲಿಯಾಗುವ ಮೂಲಕ ಕೋಠಾರಿ ಉದ್ದರಿ ಪತನ. ಆರಂಭಿಕ ಆಘಾತವನ್ನ ಎದುರಿಸುತ್ತಾ ಇರತಕ್ಕಂತಹ ಬ್ಲೂ ಡೈಸಿ ಬುಲ್ಸ್ ಟಾಸ್ ಗೆಲ್ಲುವ ಮೂಲಕ ಮೊದಲಿಗೆ ಬ್ಯಾಟಿಂಗ್ ಮಾಡುವಂತಹ ಆಯ್ಕೆ ಇದು ಪ್ರಶ್ನಾ ಚಿಹ್ನೆಯಾಗಿದೆ ಈ ಬಾರಿ. ಈ ನಡುವೆ ಮತ್ತೆ ಉದ್ದರಿಗಳ ಮೇಲೆ ಉದ್ದರಿ, ಸ್ಟ್ಯಾನಿ ಬಿರುಗಾಳಿ ಆಗ್ತಾ ಇದ್ದಾರೆ. ಎರಡು ಚೆಂಡುಗಳಲ್ಲಿ ಎರಡು ಉದ್ದರಿಯ ಪತನ. ಹೊಸ ದಾಂಡಿಗನ ಆಗಮನದ ನಡುವೆ ಹ್ಯಾಟ್ರಿಕ್ ಸಂಪಾದನೆಯ ಹೊಸ್ತಿಲಲ್ಲಿ ದಾಳಿಗಾರ ಸ್ಟ್ಯಾನಿ. ಮೂರು ಚೆಂಡುಗಳಲ್ಲಿ ಎರಡು ಉದ್ದರಿಗಳು, ಮೊದಲ ಚೆಂಡು ಡಾಟೆಡ್ ಡೆಲಿವರಿ, ಆ ಬಳಿಕ ಎರಡು ಚೆಂಡುಗಳಲ್ಲಿ ಎರಡು ಉದ್ದರಿಗಳು, ಅದು ಕೂಡ ಕ್ಲೀನ್ ಬೌಲ್ಡ್. ಇಲ್ಲಿ ಹ್ಯಾಟ್ರಿಕ್ ಕಡೆ ಸ್ಟ್ಯಾನಿ. ಆಹಾ, ಗಾಳಿಯಲ್ಲಿ ಚೆಂಡು, ಒಂದು ಬೌನ್ಸ್ ಬಳಿಕ ಲಾಂಗ್ ಆನ್ ಅಲ್ಲಿ ಕ್ಷೇತ್ರ ರಕ್ಷಣೆ. ಒಂದು ಓಟದೊಂದಿಗೆ ಹೊಸ ದಾಂಡಿಗನ ಖಾತೆಯ ಪ್ರಾರಂಭ. ಒಟ್ಟು ಆಸಿಫ್ ಮೂಲಕ ಬ್ಲೂ ಡೈಸಿ ಬುಲ್ಸ್ ತಮ್ಮ ಖಾತೆಯನ್ನು ಆರಂಭಿಸಲಾಗಿದೆ. ಒಂದು ಓಟ ಎರಡು ಉದ್ದರಿ, ಪ್ರಥಮ ಓವರ್ ಸ್ಟ್ಯಾನಿ. ಆಹಾ, ಏನದು ಬೌಲಿಂಗ್ ಪ್ರದರ್ಶನ ಸ್ಟ್ಯಾನಿ. ಈ ಮೂಲಕ ಮತ್ತೆ ರೈಟ್ ಆರ್ಮ್ ಓವರ್ ದ ವಿಕೆಟ್, ನಡುವೆ ಮಿಡ್ ಆಫ್ ಕ್ಷೇತ್ರದಲ್ಲಿ ಆಡುವಂತಹ ಪ್ರಯತ್ನ ಯಶಸ್ಸನ್ನು ಕಾಣ್ತಾ ಇದೆ. ಈ ನಡುವೆ ಆರಂಭಿಕ ದಾಂಡಿಗ ತಮ್ಮ ಖಾತೆಯನ್ನು ಆರಂಭಿಸಲಾಗಿದೆ. ಎರಡು ಎರಡು ಉದ್ದರಿಗಳನ್ನು ಪತನಗೊಳ್ಳುವ ಮೂಲಕ ಬ್ಲೂ ಡೈಸಿ ಬುಲ್ಸ್ ಆರಂಭದ ಓವರ್ ಮರ್ಮ ಆಘಾತವನ್ನು ನೀಡ್ತಾ ಇದೆ ಬ್ಲೂ ಡೈಸಿ ತಂಡಕ್ಕೆ, ಆರ್ಕಿಡ್ ರೈಡರ್ಸ್ ತಂಡ. ಈ ನಡುವೆ ಆನ್ ಸೈಡಲ್ಲಿ ಮತ್ತೆ ಡ್ರೈವ್ ಮಾಡುವ ಮೂಲಕ ತಮ್ಮ ದ್ವಿತೀಯ ಓಟವನ್ನು ಗಳಿಸಿಕೊಳ್ಳಲಾಗಿದೆ. ಇಲ್ಲಿಗೆ ಪ್ರಥಮ ಓವರ್ ಮುಕ್ತಾಯ. ಮೂರು ಓಟಗಳು ಎರಡು ಉದ್ದರಿ. So after the completion of one over, 3 for 2. Hey, brother, there's an endless road to rediscover. Yes, after winning the toss, elected to bat first, Blue Daisy Bulls, they are under pressure. They lost two important wickets in early. That's why 3 for the loss of 2 wickets. Now change in the over. Wait and see who will brought into attack. Bowler's name? Yo. Yo, yo into attack. Yogesh. And two batters are there. Opener batter, Prashant along with Ashif. Ashif playing with the 2. Prashant with 1, no extras, 3-4-2. It is Yogesh. Very first delivery, guy in last, right hand over the wicket. What a arrangement by the organizing committee, Dakshina Kannada Flowers Decorators Owners Association. Now the first delivery, Yogesh. Oh, that was a beautiful delivery, line of the block all. And there is no LBW. So that's why loud appeal by the wicket keeper and the bowler.
So LBW is not allowed. And that was a full test delivery, and the batter is played well to the follow-through region. Bowler is the fielder and quickly gets a single. The batter Asif collected his third single. With the help of that single, score is most now on 4 for the loss of 2 wicket. Under pressure, there is no boundary, no six. Oh, that was a beautiful delivery. Again, what a delivery that was. Yogesh and previous one Stani. Stunning bowling by Stani, who picks 2 wicket in the earlier. And here is once again the next delivery. Yogesh to Prashant. And this occasion, looking for reverse. Not connected properly with the bat. Waiting for the decision on umpire. Yes, it is a leg by. First extra of the innings. Extra open their account. And scorecard is jumped now on 5 for 2. Very good arrangement. What a cloudy day. 2nd of October 2023. And that's time. Lovely delivery again. And it should be another dot delivery. Yogesh and Stani. This occasion, Yogesh. Really very, very good piece of bowling. Orchid Riders. They have a bowling lineup. Is perfect. It is once again a beautiful delivery. Line of the block. All mid on region. Fielder is present there. Yes, no, yes, no. Misunderstanding between the wicket. Oh, oh, oh. Ah, nah, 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 nah. Kabaddi, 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 kabaddi. And that is no out. So lucky for the both opener, batters. Over comes on end. Second over comes on end. And after the completion of 2 over, 5-4-2. Modala, Yeridu overigala muktayake, Aidu otegalige, Yeridu uddari embassy, Blue Daisy Bulls, E Pandya the Balika, Lotus Stars Viratavagi, Gypsy Warriors, Tandagulu Siddhagulu Vante. ಮೊದಲ ಇನ್ನಿಂಗ್ಸ್ ಮುಕ್ತಾಯದ ತರುವಾಯ ನಾವುಗಳು ಟಾಸ್ ಹಾಕಲಾಗುವುದು. ಆ ಟಾಸ್ ವೇಳೆಯಲ್ಲಿ ನಾಯಕರು ಇಲ್ಲಿಗೆ ಬರತಕ್ಕದ್ದು. ಜಿಹಾ ಅಬ್ ದೋ ಓವರ್ ಕಿ ಸಮಾಪ್ತಿಗೆ ಬಾದ್ ಯೇ ತೀಸರಿ ಓವರ್ ಕಿ ಶುರುವಾತ್ ಹೈ ಪಹಲಿ ಗೇಂದ್ ಔರ್ ಬಹುತ್ ತೇಜ್ ಗೇಂದ್ ಬಹುತ್ ಹೀ ತೇಜ್ ಗೇಂದ್ ಹೈ ಗೇಂದಬಾಜಿ ಕೆ ಮೋರ್ಚಾ ಸಂಭಾಲೆಂಗೆ ಜೋ ಖಿಲಾಡಿ ಹೈ ನಿಶ್ಮಿತ್ ನಿಶ್ಮಿತ್ ಕೋ ಲಾಯಾ ಗಯಾ ಹೈ ಆಕ್ರಮಣ ಕಿ ಮೋರ್ಚಾ ಪರ್ ನಾ ಚೌಕಾ ಹೈ ನಾ ಚಕ್ಕೆ ಹೈ ಕೇವಲ ಏಕ್ ಏಕ್ ರನ್ ಬನಾಕರ್ ಫುಲ್ ಟಾಸ್ ಗೇಂದ್ ಗೇಂದ್ ಹವಾ ಪರ್ ರಹಾ और वहां गेंद टप्पा खा गए जहां फील्डर मौजूद नहीं थे. भाग्यशाली रहा, दूसरा रन के लिए दौड़ पड़े हैं और ये दूसरा रन भी पूरा कर चुके हैं. फुल टॉस गेंद रहा. ಈ ನಡುವೆ ಒಂದು ಸೂಚನೆ, ಹಾಟ್ ಬಲೂನ್ಸ್ ಎಂಬ ಒಂದು ದೊಡ್ಡ ಪರದೆಯನ್ನ ಕಾಣಬಹುದಾಗಿದೆ. ಹಾಟ್ ಬಲೂನ್ಸ್ ಆ ಪರದೆಗೆ ಮೊದಲು ಸಿಕ್ಸರ್ ಹಟ್ಟಿದವರಿಗೆ 1,000 ವಿಶೇಷ ಕೊಡುಗೆ ಇದೆ. ಆಹಾ, ಇಸ್ ಪ್ರಕಾರ ಏಕ ಔರ್ ಡಾಟ್ ಬಾಲ್. तीन गेंदबाज का इस्तेमाल किया गया है. लग नहीं रहा है कि ये दक्षिण कन्नड़ फ्लावर डेकोटर्स के खिलाफ खेल है. क्या बॉलिंग परफॉर्मेंस है, बिल्कुल वाकई काबिले तारीफ. और इस बीच अकेली गेंद और आगे आकर ड्राइव करने की कोशिश किया है. गेंद फाइनल की दिशा पर जाता हुआ विकेट कीपर ने छोड़ा और जो लॉन्ग लेग पर खड़े हैं उनके पास बाय का इशारा है. संपर्क नहीं रहा अपने बल्ले से. परिणाम ये बाय के रूप में 2 रन मिले हैं और रन संख्या बढ़कर पहुंच चुके हैं कुल मिलाकर 9 रन. 2 खिलाड़ी बहुत जल्दी में गिरे. शून्य पर 2 खिलाड़ी गिरने के बाद ये साझेदारी पार्टनरशिप बनकर और इस बार पैरों पर टकराया है गेंद शायद. जी हाँ, ये जी नहीं, ये बल्ले पर धन्यवाद. बल्ले पर टकराने के बाद गले के क्षेत्र में चले गए थे. परिणाम 1 रन बल्लेबाज के खाते पर चले जाएगा और रन संख्या कुल मिलाकर अब दोहरे अंक पर 10 पर पहुंच चुके हैं. ये गेंद फुल टॉस गेंद खेला ऑन साइड पर और खतरा बन सकता है, लेकिन फील्डर खड़े थे विल्फ्रेड जिनके पास गेंद गई, जिन्होंने 1 रन का खर्च किया. ओवर समाप्त हो चुके हैं. 3 ओवर पर केवल 11 रन. ആദ്യത്തെ 3 ഓവർ അവസാനിക്കുമ്പോൾ 11 റൺസിന് 2 എന്ന നിലയിലാണ് ബ്ലൂ ഡൈസി ബുൾസ്.
ಎಸ್ ಅಭಿ ಅಂತಿಮ ಓವರ್ ಕಡೆ ನಾವು ಬರ್ತಾ ಇದ್ದೇವೆ. ಅಭಿ ಅವರನ್ನ ದಾಳಿಯಲ್ಲಿ ಇಳಿಸಿಕೊಂಡಿದೆ ಆರ್ಕಿಡ್ ನಾಯಕ. ಎಡಗೈ ದಾಳಿಗಾರ ಕ್ಲೀನ್ ಬೌಲ್ಡ್, ಅತ್ಯಂತ ಅದ್ಭುತವಾದಂತಹ ಚೆಂಡು. ಹನ್ನೊಂದು ಓಟಗಳಿಗೆ ಮೂರನೇ ಉದ್ದರಿಯ ಪತನ, ಹೊಸ ದಾಳಿಗಾರನ ಆಗಮನ. ಈ ಬಾರಿ ಆನ್ ಸೈಡ್ ಅಲ್ಲಿ ಮನಮೋಹಕವಾದಂತಹ ಡಾಂಡು, ಮೊದಲ ಬೌಂಡರಿಯ ದಾಖಲೆ. ಮೊದಲ ಬೌಂಡರಿ ಕಾಣಬೇಕಿದ್ರೆ ಅಂತಿಮ ಓವರ್ ತನಕ ಕಾಯಬೇಕಾಗಿ ಬಂತು. ಸುಶಾಂತ್ ರವರ ಆಗಮನದ ತರುವಾಯ ಬೌಂಡರಿಯ ದಾಖಲೆ. ಅತ್ಯಂತ ಅಮೂಲ್ಯವಾದಂತಹ ಆ ನಾಲ್ಕು ಓಟಗಳು. ಈ ನಡುವೆ ಮತ್ತೆ ಕಾಲಿಗೆ ತಾಗಿದಂತಹ ಪ್ರಾಯಶಃ ಚೆಂಡು, ಲೆಗ್ ಬೈ ಮೂಲಕ ಒಂದು ಓಟ. ಸುಶಾಂತ್ ಕ್ರಮ ಸಂಖ್ಯೆ ಐದರಲ್ಲಿ ಬಂದಿರತಕ್ಕಂತಹ ದಾಂಡಿಗ. ಅಂತಿಮ ಓವರ್ನ ಮತ್ತೆ ಮೂರು ಚೆಂಡುಗಳು ಬಾಕಿ ಇದೆ. ದಾಳಿಯಲ್ಲಿ ಅಭಿ, ಐದು ಓಟಗಳನ್ನು ನೀಡಿದಂತಹ ಅಭಿ, ಒಂದು ಉದ್ದರಿಯನ್ನು ಪಡ್ಕೊಂಡಿರತಕ್ಕಂತಹ ಅಭಿ, ಒಟ್ಟು ಗಳಿಕೆ 16. ಸಮವಸ್ತ್ರಧಾರಿ ಇತರ ಆಟಗಾರರಿದ್ದಲ್ಲಿ ದಯವಿಟ್ಟು ಓ ಈ ಮೂಲಕ ಇನ್ನೊಂದು ಉದ್ದರಿ ಅಭಿ ಅವರಿಗೆ, ದ್ವಿತೀಯ ಉದ್ದರಿಯ ಸಾಧನೆ. ಎರಡು ಚೆಂಡುಗಳು ಮಾತ್ರ ಈ ಇನ್ನಿಂಗ್ಸ್ ನಲ್ಲಿ ಬಾಕಿ ಇದೆ. ನಾಲ್ಕು ಬೌಲರ್ಗಳ ಅದ್ಭುತವಾದಂತಹ ಬೌಲಿಂಗ್ ಪ್ರದರ್ಶನ ಇದೀಗ ಅಭಿ ಅವರು ಮುಂದುವರಿಸುತ್ತಾ ಇದ್ದಾರೆ. ಅಮೋಘ ದಾಂಡುಗಾರಿಕೆ ಆನ್ ಸೈಡ್ ಅಲ್ಲಿ ಕ್ಷೇತ್ರ ರಕ್ಷಣೆ. ಆಹಾ, ಕ್ಷೇತ್ರ ಪಾಲಕನ ಸುಂದರತೆಯ ಕ್ಷೇತ್ರ ರಕ್ಷಣೆ ಅಲ್ಲಿ ಯೋಗೇಶ್. ಅಂತಿಮ ಚೆಂಡು, ಏಕ ಬೌಂಡರಿ, ಸಿಕ್ಸರ್ ಇಲ್ಲ, ನೋ ಬಾಲ್ ಇಲ್ಲ, ವೈಡ್ಗಳಿಲ್ಲ, ಶ್ರೇಷ್ಠ ಬೌಲಿಂಗ್ ಪ್ರದರ್ಶನ. ಈ ಬಾರಿ ನೇರವಾಗಿ ಫೀಲ್ಡರ್ ಕೈಗೆ, ಆದರೆ ದೂರದಲ್ಲಿರತಕ್ಕಂತಹ ಸೋಮಶೇಖರ ಕ್ಷೇತ್ರ ರಕ್ಷಣೆ. ಆಹಾಹಾ, ಎರಡನೇ ಓಟಕ್ಕಾಗಿದ್ದಾವಂತ ಅಲ್ಲಿ ಅಲ್ಲಿ ವಿಕೆಟ್ ಪತನದ ಸಾಧ್ಯತೆ. ಏತು ಬಲ್ತೀರಿ ಮೂಜಿ? ಮೂರು ಓಟಗಳ ಜೋಡಣೆಯೊಂದಿಗೆ ಓವರ್ ಮುಕ್ತಾಯ, ಇನ್ನಿಂಗ್ಸ್ ಗೆದ್ದರೆ. ಐ ರಿಕ್ವೆಸ್ಟ್ ದ ಕ್ಯಾಪ್ಟನ್ ಆಫ್ ಲೋಟಸ್ ಸ್ಟಾರ್ಸ್ ಆ್ಯಂಡ್ ದ ಕ್ಯಾಪ್ಟನ್ ಆಫ್ ಜಿಪ್ಸಿ ವಾರಿಯರ್ಸ್ ಟು ಕಮ್ ಓವರ್ ಫಾರ್ ದ ಟಾಸಿಂಗ್ ಸೆರೆಮನಿ. 20 ಓಟಗಳು, ಆರಂಭದ ಮೂರು ಓವರ್ಗಳಲ್ಲಿ 11, ಕೊನೆಯ ಓವರಲ್ಲಿ 9, ಒಟ್ಟು 20. ವಿಳಂಬವನ್ನು ಮಾಡಬೇಡಿ, ದಯವಿಟ್ಟು
ಒಂದು ಇನ್ನಿಂಗ್ಸ್ ತರುವಾಯ ಮತ್ತೆ ಮುಂದಿನ ಕ್ಷೇತ್ರ ರಕ್ಷಣೆಗಾಗಿ ತ್ವರಿತಗತಿಯಲ್ಲಿ ತಲುಪುವಂತೆ ಮನವಿ. ಅದೇ ಪ್ರಕಾರ ಮುಂದಿನ ಎರಡನೇ ಸ್ಪರ್ಧೆಯಲ್ಲಿ ಲೋಟಸ್ ಸ್ಟಾರ್ಸ್ ಮತ್ತು ಜಿಪ್ಸಿ ವಾರಿಯರ್ಸ್ ನಡುವೆ ಈಗ ತಾನೇ ನಾಣ್ಯ ಚುಮುಗೆಯಿಂದ ಸೂಚನೆ ಬರುತ್ತಾ ಇದೆ. ಜಿಪ್ಸಿ ವಾರಿಯರ್ಸ್ ಪಾಲಾಗಿದ್ದ ನಾಣ್ಯ ಕ್ಷೇತ್ರ ರಕ್ಷಣೆಯನ್ನು ಆಯ್ಕೆ ಮಾಡಿಕೊಂಡಿದೆ. ಇದು ಮುಂದಿನ ಸ್ಪರ್ಧೆಯ ವಿವರವಾಗಿದೆ. ಸೊ ಇದೀಗ ಎಲ್ಲಿ ಕ್ಷೇತ್ರ ರಕ್ಷಣೆಯನ್ನು ತೊಡಗಿಸಿಕೊಳ್ಳುವಂತೆ ಆರ್ಕಿಡ್ ರೈಡರ್ಸ್ ಬ್ಯಾಟಿಂಗ್ ಅಲ್ಲಿ, ಬ್ಲೂ ಡೈಸಿ ಬುಲ್ಸ್ ಫೀಲ್ಡಿಂಗ್ ಅಲ್ಲಿ ಬೇಗ ಬೇಗ ಬೆಲೆ ಬಲೆ ಎಸ್. ಇದೀಗ ದ್ವಿತೀಯ ಇನ್ನಿಂಗ್ಸ್ ಆರಂಭ. ಗುರಿ 21 ಓಟಗಳಾಗಿವೆ ಬಂಧುಗಳ. ಇದು ಕ್ರೀಡೋತ್ಸವ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ದಕ್ಷಿಣ ಕನ್ನಡ ಫ್ಲವರ್ಸ್ ಡೆಕೋರೇಟಿವ್ಸ್ ಓನರ್ಸ್ ಅಸೋಸಿಯೇಷನ್ ರಿಜಿಸ್ಟರ್ಡ್ ಮಂಗಳೂರು ಇದರ ನೇತೃತ್ವದಲ್ಲಿ ಬೆಳಗಿನ ಜಾವ ಅತ್ಯಂತ ವಿಶೇಷ ಆಹ್ವಾನಿತ ಅತಿಥಿಗಳ ಘನ ಉಪಸ್ಥಿತಿಯೊಂದಿಗೆ ಉದ್ಘಾಟನೆಗೊಂಡಂತಹ ಈ ಒಂದು ಕ್ರೀಡೋತ್ಸವ ಕ್ರಿಕೆಟ್ ಮೂಲಕ ಆರಂಭಗೊಂಡಿದೆ. ಇನ್ನು ಸಾಯಂಕಾಲ ತನಕ ಭಿನ್ನ ಭಿನ್ನ ರೀತಿಯ ಕ್ರೀಡೋತ್ಸವಗಳು ಜರಗಲಿದೆ. ನೋಡಿ, ಕ್ರೀಡೋತ್ಸವಗಳ ಬಗ್ಗೆ ಮಾಹಿತಿಯನ್ನು ಗಳಿಸಬೇಕಿದ್ರೆ ವೇದಿಕೆಯ ಬಳಿ ಬನ್ನಿ. ಸಾಯಂಕಾಲ ತನಕ ತಮ್ಮ ಆಸಕ್ತ ಕ್ರೀಡೆಗಳಲ್ಲಿ ಭಾಗವಹಿಸಲು ಹೆಸರನ್ನು ಕೊಡುವಂತೆ ಕೋರಿಕೆ. ಹಗ್ಗಜಗ್ಗಾಟದಲ್ಲಿ ಆಸಕ್ತರು ಬಂದು ತಮ್ಮ ಹೆಸರನ್ನು ನೋಂದಣಿ ಮಾಡಿಕೊಳ್ಳುವಂತೆ ಮನವಿ. ರಾವಲೆ ಮೊದಲ ವೈಗುನೇರಂವರೆ ಪ್ರತ್ಯೇಕ ಮತ್ಸರಗಳಾಣ ವಿಭಿನ್ನ ಮೇಖಲೆಗಳಲ್ಲಿ ನಿನ್ನ ಬಂದವರ್ಕ್ ಞಾ ಒರುಕಿಟ್ಟುಳ್ಳದ. ಸೊ ಮತ್ಸರಿಕ್ಯಾಂ ರಾವಲೆ ಮೊದಲ ವೈಗುನೇರಂವರೆ ವೈದರ ಮಾರ್ಕಕ್ಕೆ ಸಮಾನಮೆಂದು ಪ್ರತೀಕ್ಷೆಯೋಡ ಕಾತಿರಿಕ್ಯಾಂ. ಬ್ಯಾಟರ್ ಒಂಚೂರು ತಿರುಗಲ್ಲ ಗೇರ್ನ ಬ್ಯಾಕ್ ಸೈಡ್ ಬ್ಯಾಟರ್ಸ್ ಎಂಕತೋ ಜೀರಿಗದೋ ಜನ ಅಭಿಸಿತ ಅಭಿ ಎಡಗೈ ದಾಂಡಿಗ ಎಡಗೈಯಲ್ಲಿ ದಾಳಿ ಮಾಡಿದ ಬೌಲರ್ ಅಭಿ ಈಗ ದಾಂಡುಗನಾಗಿ ಆಗಮನ. ಓರ್ವ ಸರ್ವಾಂಗೀಣ ಪ್ರತಿಭೆ. ಬಿಡ್ಡಿಂಗ್ ಅಲ್ಲಿ 1.5 crore ಖರೀದಿ ಮಾಡಿದಂತಹ ಮಾಲಕ ಅಭಿಜಿತ್ ಕೋಟಾರಿ ಕೋಟಿಯಾನ್ ಸ್ಟ್ರೈಕ್ ತುದಿಯಲ್ಲಿ, ಅವ್ರ ಜೊತೆ ಸ್ಟಾನಿ. ಆ ಬೌಲಿಂಗ್ ಅಲ್ಲಿ ಬಿರುಗಾಳಿಯಾದಂತಹ ಸ್ಟಾನಿ, ಎರಡು ಉದ್ದರಿಗಳನ್ನು ಪಡ್ಕೊಂಡಿರತಕ್ಕಂಥ ಸ್ಟಾನಿ. ಇಲ್ಲಿ ಪರ್ಪಲ್ ಕ್ಯಾಪ್ ಇಬ್ಬರ ತಲೆಯ ಮೇಲೆ ಹೋಗುವ ಸಾಧ್ಯತೆ ಇದೆ. ಅಭಿ ಅವರ ಖಾತೆಗೆ 2 ಉದ್ದರಿ ಇದೆ, ಸ್ಟಾನಿ ಅವರ ಖಾತೆಗೆ 2 ಉದ್ದರಿ ಇದೆ. ಪರ್ಪಲ್ ಕ್ಯಾಪ್ ಕೊನೆಯ ತನಕ ಇದ್ದಲ್ಲಿ ಬಹಳಷ್ಟು ದೊಡ್ಡ ನಗದು ಸಿಗುವ ಸಾಧ್ಯತೆ. ಎಸ್, ಬ್ಯಾಕ್ ಟು ದಿ ಸೆಕೆಂಡ್ ಇನ್ನಿಂಗ್ಸ್ ಆಫ್ ದ ವೆರಿ ಫಸ್ಟ್ ಮ್ಯಾಚ್. 21 ಈಸ್ ಅ ಚೇಸಿಂಗ್ ಟಾರ್ಗೆಟ್. ಎವ್ರಿ ಒನ್ ಈಸ್ ರೆಡಿ, ಎವ್ರಿಥಿಂಗ್ ಈಸ್ ರೆಡಿ ಸರ್, ಅಂಡ್ ದ ಬೌಲರ್ ಈಸ್ ಶುಭಂ. ಓರ್ವ ಶುಭಂ ನಮ್ಮ ಭಾರತೀಯ ತಂಡದ ಆರಂಭಿಕ ದಾಂಡಿಗ, ಅದು ಗಿಲ್. ಇವರು ನಮ್ಮ ಡೆಕೋರೇಟರ್ಸ್ ಮಾಲಕರ ಶುಭಂ. ಇದು ನಾಯಕ್ ಶುಭಂ. ಅವರು ತಮ್ಮ ತಂಡಕ್ಕೆ ಶುಭಕರವಾದಂತಹ ಆರಂಭವನ್ನು ನೀಡ್ತಾರೋ. ಮೊದಲ ಚೆಂಡೊಂದಿಗೆ ಶುಭಂ ಎರೌಂಡ್ ದ ವಿಕೆಟ್ ಆಕ್ರಮಣವನ್ನು ಆರಂಭಿಸ್ತಾ ಇದ್ದಾರೆ. ಎಡಗೈ ದಾಂಡಿಗ ಸ್ಟ್ರೈಕ್ ತುದಿಯಲ್ಲಿ, ಗೂಟರಕ್ಷಕ ಬಹಳಷ್ಟು ಸನಿಹದಲ್ಲಿ. ಪ್ರಕೃತಿಯ ಸಂಪೂರ್ಣ ಅನುಗ್ರಹದ ಮೇರೆಗೆ ಈ ಕ್ರಿಕೆಟ್ ಸರಣಿ, ಈ ಕ್ರೀಡೋತ್ಸವ ಜರುಗುತ್ತಾ ಇದೆ. ಶುಭಂ ಮೊದಲ ಚೆಂಡು. ಓ, ಈ ಬಾರಿ ಕಳಪೆ ಮಟ್ಟದ ಚೆಂಡಾಗಿದೆ.
ಅಭಿಜಿತ್ ರವರ ಹೊಡೆತ ಅಯ್ಯಯ್ಯಯ್ಯೋ, ನೇರವಾಗಿ ಕೈಗೆ ಬಿದ್ದಂತಹ ಚೆಂಡು ಇಲ್ಲಿ ರನ್ ಔಟ್. ಯಾರಿಗುಂಟು ಯಾರಿಗಿಲ್ಲ. ಡೀಪ್ ಮಿಡ್ ವಿಕೆಟ್ ಫೀಲ್ಡರ್ ಕೊಟ್ಟಂತಹ ಆ ಜೀವದಾನವನ್ನ ಉಳಿಸಿಕೊಳ್ಳಲು ಸಾಧ್ಯವಾಗದಂತಹ ಅಭಿಜಿತ್ ತಮ್ಮ ಮೊದಲ ಎಸೆತದಲ್ಲಿಯೇ ರನ್ಔಟ್ ಆಗುವ ಮೂಲಕ ಮೊದಲ ಆಘಾತ. ಇದು ಬೆಳಿಗ್ಗೆ ಬೌಲಿಂಗ್ ಪಿಚ್ಚಾ? ನಮ್ಮ ಪಿಚ್ ಕ್ಯೂರೇಟರ್ ಮಾಹಿತಿ ಕೊಟ್ಟ ಪ್ರಕಾರ 12 ಗಂಟೆ ತನಕ ಬೌಲಿಂಗ್ ಪಿಚ್ ಆಗಿರುತ್ತೆ, 12 ಗಂಟೆಯ ಬಳಿಕ ಬ್ಯಾಟಿಂಗ್ ಪಿಚ್ ಆಗಿ ಮಾರ್ಪಾಡಾಗುವ ಸಾಧ್ಯತೆ ಇದೆ. ಹೊಸ ದಾಂಡಿಗನ ಆಗಮನ ಕ್ರಮ ಸಂಖ್ಯೆ 3 ಆರ್ಕೇಡ್ ರೈಡರ್ಸ್ ಪರವಾಗಿ. ಏರ್ ಯೋಗೇಶ್ ಈ ಬಾರಿ ಆನ್ ಸೈಡ್ ಅಲ್ಲಿ ಇದು ಸ್ಟ್ಯಾನಿಂಗ್. ಅಬ್ಬಬ್ಬಾ, ಅಬ್ಬಬ್ಬಾ ಕೈ ಕೆಕ್ಕುಣದಲ್ಲ ಉಂಡಾ ದಿಟ್ಟ ತಿಗಲಿಗದ ಸ್ಟ್ಯಾನಿ. ಕ್ರಿಕೆಟ್ಗಾಗಿ ಮಾಡಿದ ಶರೀರ, ಬೌಲಿಂಗ್ ಅಲ್ಲಿ ಬ್ಯಾಟಿಂಗ್ ಅಲ್ಲಿ ಸಮಾನ ಪ್ರದರ್ಶನ ಸ್ಟ್ಯಾನಿ. ಆಹಾ, ಉತ್ತಮ ಚೆಂಡಿಗಾಗಿ ನಿರೀಕ್ಷೆ, ಆ ಉತ್ತಮ ಚೆಂಡನ್ನು ಅತ್ಯಂತ ಗೌರವಪೂರ್ವಕವಾಗಿ ಆಡುವಂತಹ ಸ್ಟ್ಯಾನಿ. ಕಳಪೆ ಮಟ್ಟ ಚೆಂಡನ್ನು ಆಯ್ಕೆ ಮಾಡಿ ದಂಡಿಸುವಂತಹ ಸ್ಟ್ಯಾನಿ. ಇದೀಗ ಒಟ್ಟು ಗಳಿಕೆ 8. ಪ್ರಸ್ತುತ ಪರ್ಪಲ್ ಕ್ಯಾಪ್ ಮತ್ತು ಓರೆಂಜ್ ಕ್ಯಾಪ್ ಸ್ಟ್ಯಾನಿ ಅವರ ತಲೆಯಲ್ಲಿ. ಈ ನಡುವೆ ಮತ್ತೆ ಆನ್ ಸೈಡ್ ಅಲ್ಲಿ ಯೋಗೇಶ್. ಫ್ಲವರ್ಸ್, ಡೆಕೋರೇಟರ್ಸ್, ಆನರ್ಸ್, ಈ ವಿಭಾಗದಲ್ಲಿ ಅನೇಕ ಕ್ರಿಕೆಟ್ ಪ್ರತಿಭೆಗಳಿದ್ದಾರೆ. ಆ ಪ್ರತಿಭೆಗಳ ಅನಾವರಣ ಇವತ್ತಾಗ್ತಾ ಇದೆ. ಈ ನಡುವೆ ಸ್ಪರ್ಧೆ ಮುಂದುವರಿತಾ ಇದೆ. ಆಹಾ, ಮನಮೋಹಕ ದಾಂಡುಗಾರಿಕೆ, ಸುಂದರತೆಯ ಹೊಡೆತ. ಯೋಗೇಶ್ ಮತ್ತು ಸ್ಟ್ಯಾನಿ ನಡುವೆ ಜೊತೆಗಾರಿಕೆ ಬರಿತಾ ಇದೆ. ಗುರಿ 21 ಓಟಗಳಾದರೆ ಪ್ರಥಮ ಓವರಲ್ಲಿ ಅರ್ಧ 9 ತಲುಪಿದೆ. ಇನ್ನೊಂದು ಚೆಂಡು ಬಾಕಿ ಇದೆ. ಈ ಬಾರಿ ಡಾಟೆಡ್ ಬಾಲ್, ಓವರ್ ಸಮಾಪ್ತಿ 9-1. ಇನ್ನು 12 ಬೇಕಾಗಿದೆ 18 ಚೆಂಡುಗಳಲ್ಲಿ. ಸ್ಪರ್ಧೆ ಆರ್ಕಿಡ್ ರೈಡರ್ಸ್ ಪಾಲಾಗಿ ಅಲ್ಪ ಮುನ್ನಡೆಯಲ್ಲಿ. ಕ್ರಿಕೆಟ್ ಅದು ಅನ್ಪ್ರೆಡಿಕ್ಟಬಲ್ ಗೇಮ್. 18 12 ಬೇಕಾಗಿದೆ. ಸೂಚನೆ, ಮುಂದಿನ ಸ್ಪರ್ಧೆಯಲ್ಲಿ ಭಾಗವಹಿಸುವಂತಹ ತಂಡಗಳು ಈಗ ತಾನೇ ತಮ್ಮ ಸಿದ್ಧತೆಯನ್ನು ನಡೆಸಿಕೊಳ್ಳುವಂತೆ. ಲೋಟಸ್ ಸ್ಟಾರ್ಸ್ ಮತ್ತು ಜಿಪ್ಸಿ ವಾರಿಯರ್ಸ್ ನಡುವೆ ಈಗ ತಾನೇ ಜಿಪ್ಸಿ ಪಾಲಾಗಿದ ನಾಣ್ಯ ಕ್ಷೇತ್ರ ರಕ್ಷಣೆಯನ್ನು ಆಯ್ಕೆ ಮಾಡಿಕೊಂಡಂತಹ ವಿಚಾರವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದಾವೆ. ಸೊ ಅಪ್ಪಣ್ ಪಹಾತಾ ಹೋತ್ ಆ ಮಾಲಿಕೆಚ ಪಹಿಲಿಯ ಕೇಳ ಅಂಡ್ ಟಾಸ್ ಜಿಂಕುನ್ ಫೈಲ ಫಾರಂದಾಜ್ ಕರ್ನಾಟಕ ಸಂಘಾನೆ ಗೆತ್ಲೆ ಆತ ಪೂರ್ಣ 20 ಆಣಿ 21 ಧಾವಾಸಿ ಗರಜ ಆಹೆತ್. ಪಹಿಲೆ ಓವರ್ ಸಂಪ್ಲೇ ಮುಳೆ ಫಕ್ತ 9 ಧಾವಾ ಬನ್ವೇಲಿ, ಅತ್ತ 12 ಧಾವಾಸಿ ಗರಜ ಆಹೆತ್. 18
ಚೆಂಡು ಮದೆ. And this occasion, here is the second over of the second innings. 21 is the chasing target. And this occasion played to the square leg region. I mean, short of square leg region. Got a single. Yogesh Anstani. What a brilliant batters of on the middle for Orchid Riders. Oh, this occasion going down the leg side. Oh, first extra by the form of White. So, extra open their account in the second innings. And scorecard jumped now on 11. 1-1 for 1. Here's the next delivery. Again, similar kind of ball and the action is same of umpire. Consecutive second white. Slowly, the match going in favor of Orchid Riders. And that is a beautiful comeback of the bowler. And ball at this occasion, wicketkeeper, little bit of fumble there. And a lucky couple. Oh, it is. Yes, no, it is. It is, it is, it is. Run out. Unwanted run. And finally, the top man is out. Johnny back to the pavilion. मौसम था तो जवानी ते मुटु मेरो ना थालो जान मेरो सेटल डाउन बैट्समैन स्टानी बैक टू द पवेलियन दैट इज अ बिग ब्रेक थ्रू फॉर हिज टीम सो वेट एंड सी व्हाट हैपनिंग हियर बिकॉज़ द इंपॉर्टेंट विकेट द टीम ऑर्किड राइडर्स दे ऑलरेडी लॉस्ट अ न्यू बैटर इन द मिडल इन द नंबर 4 Nishmit at non-striking end. Oh, no ball is the call. No ball is the call. Umpire at square leg region called that was a no delivery. Minimum 6 fielders have inside the circle in every time with bowler and the wicketkeeper. And with the help of that 2 runs, 15 on the scorecard. Now only 6 is enough to reach the target. This is the special first year anniversary of our... Oh, that is a beautiful delivery and lovely placement. One ball to the fans before us. What a beautiful connector by the batter. Nishmit. Only 2 runs away from the victory. Only 2 runs away from the victory. Nishmit once again back to the striking end. Oh, beautiful delivery. Another wicket gone. Nishmit goes. And that is a revenge of the bowler. Anyhow, wicket number 3 gone. 2 runs away from the victory. 19 for the loss of 3 wickets. Yes, 2 balls to go to complete the over. 2 runs away from the victory. So only 2 runs away from the victory and new batter into the striking end. Jayesh.
So Jayesh, and now the final delivery of the over. Only two runs away. And this occasion, there's a classical shot in the mid-off region. Fielder is presented there and lovely fielding and scores are level 20. So now, two over comes an end, 20 on the scorecard, 12 balls and one run. Orchid Riders, they have only one run away from the victory. ఈ గొప్పు ముగి పెట్టిగానే రెడ్ అనే గొప్పుడు గొప్ప అవు నంచిన గొప్ప నంచిన లోటస్ స్టార్స్ పక్క జిప్సీ వారియర్స్ కళ్ళకు చెప్పుడు ఆయన బేగ బేగ నమ్మ పోండ నమ్మ కార్యక్రమం పూర పొరుతు పొరుతుకు నడపేర సాధ్యత. సో హియర్ ఈస్ 12 బాల్స్ అండ్ 1 రన్స్ ఓవర్ నెంబర్ 3. లవ్లీ పీస్ ఆఫ్ బౌలింగ్, వెరీ గుడ్ స్టార్ట్ బై ద బౌలర్. బౌలర్ ఈస్ దీక్షిత్. 11 బాల్స్ 1 రన్స్. Jayesh on striking end. And it should be another dot delivery. I request Mr. Suresh, on now match comes an end. Mr. Suresh Amin wanted here. Congratulations to the victory. That is a very easy victory for Orchid Riders. And now the second match of the tournament, Lotus Stars versus Gypsy Warriors. Mr. Suresh, sir. ದಯಮಾಲ್ತದ ಸಂಘದ ಸದಸ್ಯರ ವಿನಂತಿ, ಹಗ್ಗ ಜಗ್ಗಾಟಗ ಫ್ರೀ ಇತ್ತು ನಕ್ಲು ಬತ್ ಪುದರ್ ಗೊರ್ಲೆ ಓನರ್ಸ್ ನಕ್ಲು ಲೇಬರ್ಸ್ ಕ್ಲಾಸ್ ಅವು ಆಯ್ಬೊಕ್ಕ ಫ್ಯಾಮಿಲಿ ಮಹಿಳೆಯರು ದಯಮಾಲ್ತು ಮೂಲು ರಿಜಿಸ್ಟ್ರೇಷನ್ ಕೌಂಟರ್ ಪುದರ್ ಕೊರ್ಲೆ ಆ ಪುದರ್ದ ಮಿತ್ತು ಏತು ಟೀಮು ಮಲ್ಪಡೊಂದು ಬೊಕ್ಕ ಡಿಸೈಡ್ ಆಪುಂಡು. ದಯಮಾಲ್ತು ಫ್ರೀ ಇತ್ತು ನಕ್ಲು ಹಗ್ಗ ಜಗ್ಗಾಟಗ ಮಧ್ಯಾಹ್ನ ಬೊಕ್ಕದ ಹಗ್ಗ ಜಗ್ಗಾಟ ಗೇಮ್ಸ್ಗೆ ಪುದರ್ ರಿಜಿಸ್ಟರ್ ಮಲ್ಪಲೆ ಮೂಜಿ ಕ್ಯಾಟಗರಿಡು ನಡಪರುಂಡು. ಅಂಚನೆ ರಿಲೇಲ ರಿಲೇ ರನ್ನಿಂಗ್ಗಿಲ್ಲ
ದಯಮಲ್ತದ ಫ್ರೀ ಇತ್ತ ನಕ್ಲು ನೇಮ್ ರಿಜಿಸ್ಟರ್ ಮಲ್ಪಲೆ ಎಸ್ ಅಧಿಕೃತ ಮಾಹಿತಿಯನ್ನು ನೀವು ಕೇಳಿದ್ದೀರಾ. ರಿಲೇ ತಂಡದಲ್ಲಿ ಒಂದು ತಂಡದಲ್ಲಿ ನಾಲ್ಕು ಮಂದಿ ಇರತಕ್ಕದ್ದು. ಆದರೆ ರಿಲೇಗೆ ಆಸಕ್ತಿ ಉಳ್ಳವರು ತಂಡಗಳಲ್ಲಾಗಿ ತಂಡಗಳು ಮಾಡುವುದಲ್ಲ, ವೈಯಕ್ತಿಕ ಹೆಸರುಗಳನ್ನು ನೀಡುವಂತೆ ನಾವುಗಳು ತಂಡವನ್ನು ಇಲ್ಲಿ ಮಾಡ್ತೇವೆ. ಅದೇ ಪ್ರಕಾರ ಹಗ್ಗ ಜಗ್ಗಾಟದಲ್ಲೂ ಕೂಡ ಮೂರು ಕ್ಯಾಟಗರಿಗಳಲ್ಲಿ ಹಗ್ಗ ಜಗ್ಗಾಟ ನಡೆಯಲಿದೆ. ಮಾತೆಯರಿಗೆ ಬೇರೆ, ವರ್ಕರ್ಸ್ ವಿಭಾಗ ಬೇರೆ, ಮಾಲಕರ ವಿಭಾಗ ಬೇರೆ. ತಾವುಗಳೆಲ್ಲ ವೈಯಕ್ತಿಕವಾಗಿ ಇಲ್ಲಿ ಬಂದು ಹೆಸರನ್ನು ಕೊಡುವಂಥದ್ದು. ವರ್ಕರ್ಸ್ ಕೆ ಲಿ ಮೇ ಜಾನ್ಕಾರಿ ರವಾನಾ ಕರ್ನಾ ಚಾಹುಂಗಾ. ದೊಪಹರ್ ಕೆ ಬಾದ್ ರಸ್ಸೆ ಕಿ ಖಿಚಾ ಖಿಚ್ ಕಾರ್ಯಕ್ರಮ ಹೇ ಔರ್ ವರ್ಕರ್ಸ್ ಕೆ ಲಿ ಮೇ ಸೂಚನಾ ರವಾನಾ ಕರ್ನಾ ಚಾಹುಂಗಾ ಕಿ ಆಯೆ ಅಪ್ನಾ ನಾಮ ದರ್ಜಾ ಕಿಯಾ ಜಾಯೆ. ಎಸ್, ಹಿಯರ್ ಇಸ್ ದ ಸೆಕೆಂಡ್ ಮ್ಯಾಚ್ ಆಫ್ ದಿ ಟೂರ್ನಮೆಂಟ್. ರೈಟ್ ಚಿಯಾ ಬೋದ್ ವಿಕೆಟ್. ಓ ಲವ್ಲಿ ಪೀಸ್ ಆಫ್ ಬೌಲಿಂಗ್ ಅಂಡ್ ವಿಕೆಟ್ ಕೀಪರ್ ಲಿಟಿಲ್ ಬಿಟ್ ಆಫ್ ಮಿಸ್ ಫೀಲ್ಡ್ and the batter is crossed for a single and waiting for the decision. It is by, yes, not contact between ball and bat. So by conceded. So very first run in the account of team Lotus Stars after lost the toss and put into bat first. Openers are there, Suresh and Rohit. Arun Pinto with the ball, leg spin magical bowler Arun Pinto, and this time well played to the square leg region. Fielder is presented there and looking for a couple of runs. Oh, Suresh looking for a third one and got it. Lovely running with him in the wicket. Waha. What a understanding with the wicket. Two openers are there, Suresh and Rohit. Lovely running. Now Suresh back into the striking end. Four runs so far in this over. Arun once again with the ball. The captain have to want to change his fielding positions. Look at the fielding position. Inside the circle, silly mid-off, silly mid-on. And one man at mid-on region. One man at behind the wicketkeeper. Oh, Human. Human player. It is a beautiful delivery and lovely chip the ball. Suresh, remarkable piece of bowling, batting. Got a single run. Look at the understanding between the wicket. Rohit and Suresh, stunning. And with the help of that single, score is jumped to now 1-5. We are witnessing the second match of the competition. Once again, Arun to Rohit. Looking for reverse and wide is the call. Far away from the off stump. And the umpire, Vivek, called it is a wide. And that is the connection of the day. That is the connection of the day. Oh, 75 meter 6. ಬ್ಯಾಟರ್ಸ್ ಬ್ಯಾಟ್ಸ್ಮನ್ ನಕಲೆ ನಿಗಲ ಒಂಜಿ ಸಾವಿರ ತಿಕ್ಕೊಂಡ ಎದುರುಗ ಹಾಕಲೆ ಅವ್ಳು ಹಾಟ್ ಬಲೂನ್ಸ್ ಮಾರ್ಪನ ಒಂಜಿ ಬ್ಯಾನರ್ ಉಂಡು ಅವ ಅಡೆ ಹಾಕಂಡ 1000 ರುಪೀಸ್. ಎಸ್, 500 1000. ಸೊ ಬ್ಯಾಕ್ ಟು ದಿ ಆಕ್ಷನ್. ಲಿಟಲ್ ಬಿಟ್ ಆಫ್ ಎಕ್ಸ್ಪೆನ್ಸಿವ್ ಓವರ್ ಅಂಡ್ ಹಿಯರ್ ಇಸ್ ಅರುಣ್ ಅಗೈನ್ ಬುಲ್ಲೆಟ್. And fielder is present at this occasion. Lovely collection. Deep region fielder restricted with single. And with the help of that single, score is jumping now to 13. One ball to go to complete the over. 13 runs so far. Oh, Suresh firing. Oh, that is a clean connection. One ball to the fans for four runs. 17 runs from that over. Money.
ಇಂದು ಅಪರಾಹ್ನ ನಡೆಯುವಂತಹ ಉಳಿದ ಸ್ಪರ್ಧೆಗಳು ವೈಯಕ್ತಿಕ ವಿಭಾಗದಲ್ಲಿ ಬಲೂನ್ ಹೊಡೆಯುವ ಸ್ಪರ್ಧೆ, ಮೈದಾನದಿಂದ ನಾಣ್ಯ ಹೆಕ್ಕುವ ಸ್ಪರ್ಧೆ, ಲಿಂಬೆ ಚಮಚ ಓಟ, ಗೋಣಿ ಚೀಲ ಓಟ ಮತ್ತು ಗುಂಪು ಸ್ಪರ್ಧೆಗಳು, ಹಗ್ಗ ಜಗ್ಗಾಟ ಜೊತೆ ರಿಲೇ, ಇಷ್ಟು ಸ್ಪರ್ಧೆಗಳು ಸೂರ್ಯ ಅಸ್ತಮನದ ಮೊದಲು ಸಂಪನ್ನಗೊಳ್ಳಲಿದೆ. ಸಮಾರೋಪ ಸಮಾರಂಭ ಸಾಯಂಕಾಲ ಜರಗಲಿದೆ. ಅನೇಕರಿಗೆ ವಿಶೇಷವಾದಂತಹ ಗೆದ್ದಂತಹವರಿಗೆ ವಿಶೇಷ ಪುರಸ್ಕಾರಗಳನ್ನು ಕೊಡುವಂತಹ ಸಮಯ. ಈ ನಡುವೆ ದ್ವಿತೀಯ ಓವರ್ ಆರಂಭವಾಗ್ತಾ ಇದೆ. ಜಾಲ್ ಜಾನ್ ಆ ನೋ ಬಾಲ್, ಮೊದಲ ಚೆಂಡು ಸ್ಕ್ವೇರ್ ಲೆಗ್ ಅಂಪೈರ್ ಅಡ್ಡ ಚೆಂಡು ಎಂಬುದಾಗಿ ಸಿಗ್ನಲ್ ಮಾಡಲಾಗಿದೆ. ಪ್ರತಿ ಸಂದರ್ಭದಲ್ಲೂ ಕೂಡ ವಿಕೆಟ್ ಕೀಪರ್ ಬೌಲರ್ ಸೇರಿ ಆರು ಮಂದಿ 30 ಗಜಗಳ ಒಳಭಾಗದಲ್ಲಿ ಇರಲೇಬೇಕಾಗಿದೆ. ಕನಿಷ್ಠ 6 ಮಂದಿ, ಗರಿಷ್ಠ ಎಲ್ಲರೂ ನಿಲ್ಲಬಹುದು. ಇದು ಕ್ರಿಕೆಟ್ನ ನಿಯಮಕ್ಕೆ ಅನುಸಾರವಾಗಿ ಈ ಸ್ಪರ್ಧೆಯನ್ನು ಆಯೋಜನೆ ಮಾಡಿಕೊಂಡಿದೆ. ಆದರೆ LBW ಇದರ ಬಾಗಿಲು ಬಂದಾಗಿದೆ. ಫ್ರೀ ಹಿಟ್ಟು ಫ್ರೀ ಹಿಟ್ಟಾಗಿದೆ. ಆಹಾ, ನಿಧಾನಗತಿಯ ಚೆಂಡು. ಫ್ರೀ ಹಿಟ್ಟಲ್ಲಿ ಲಾಭವೆತ್ತಲು ಸುರೇಶ್ ರವರಿಂದ ಸಾಧ್ಯವಾಯಿತು. ಆರಂಭಿಕ ದಾಂಡುಗರ ಅಬ್ಬರದ ಆರಂಭವನ್ನು ಪಡ್ಕೊಂಡಿರತಕ್ಕಂಥ ಲೋಟಸ್ ಸ್ಟಾರ್ಸ್ ಮತ್ತೆ ಆಹಾ ಸುರೇಶ ಫ್ಲಾಟ್ 6. ಕ್ರಿಕೆಟ್ನ ಎಲ್ಲ ರಸಗಳನ್ನು ನೀಡುವಂತಹ ಕಾರ್ಯಕ್ರಮ. ಇಲ್ಲಿ ಚಿಯರ್ ಗರ್ಲ್ಸ್ ಇಲ್ಲ, ಆದರೆ ಚಿಯರ್ ಬೊಂಬೆಗಳಿವೆ. ಆಹಾ, ಬಹಳಷ್ಟು ನಿಧಾನಗತಿಯ ದಾಳಿ. ಗುರಿ ತಪ್ಪಿದೆ, ಹಳಿ ತಪ್ಪಿದೆ, ಅಗಲವಾಗಿದೆ. ಮತ್ತೆ ದಾಳಿಗಾರ ತಮ್ಮ ದಾಳಿಯನ್ನು ಮುಂದುವರಿಸ್ತಾ ಇದ್ದಾರೆ. ಸುರೇಶ ಬಾನಂಗಳದಲ್ಲಿ ಹಾರಾಡಿದಂತಹ ಚೆಂಡು ಸುರಕ್ಷಿತ ಕೈಗಳಲ್ಲಿ. ಸುರೇಶನ ಎಣ್ಣೆ ದಕ್ಷಿಣ ಕನ್ನಡ ಜಿಲ್ಲಾ ಫ್ಲವರ್ಸ್ ಡೆಕೋರೇಟರ್ಸ್ ಆನರ್ಸ್ ಅಸೋಸಿಯೇಷನ್ನ ನೇತೃತ್ವದ ಮೊದಲ ವರ್ಷದ ಮೊದಲ ಕಾರ್ಯಕ್ರಮವೇ ಸೂಪರ್ ಡ್ಯೂಪರ್ ಹಿಟ್ ಆಗ್ತಾ ಇದೆ. ಈ ನಡುವೆ ಹೊಸ ದಾಂಡಿಗ ಸ್ಟ್ರೈಕ್ ತುದಿಯಲ್ಲಿ ಮತ್ತೊಂದು ಉದ್ದರಿಯ ಪತನದ ಸಾಧ್ಯತೆ. ಆದರೆ ಗಾಳಿಯಲ್ಲಿ ತೇಲಾಡಿದ ಚೆಂಡು ಜನವಿಲ್ಲದ ವಾಸವಿಲ್ಲದ ಸ್ಥಳದಲ್ಲಿ ಬೌನ್ಸ್ ಮಾಡುವ ಮೂಲಕ ಅದೃಷ್ಟದ ಒಂದು ಓಟವನ್ನು ಗಳಿಸುವ ಮೂಲಕ ತಮ್ಮ ಖಾತೆಯನ್ನು ಆರಂಭಿಸಲಾಗಿದೆ. ಸುನಿಲ್ ನಿರಂತರವಾಗಿ ಅಂಕಪಟ್ಟಿಯಲ್ಲಿ ಸ್ಕೋರಿಂಗ್ ವಿಭಾಗದಲ್ಲಿ ಸುಚಿತ್ರವರ ಹಸ್ತಚಾಲನೆ. ಓ, ಈ ನಡುವೆ ಗೂಟರಕ್ಷಕ ಕೆಳಬಿದ್ದಿದ್ದಾರೆ, ಆದರೂ ಒಂದು ಓಟವನ್ನು ಗಳಿಸಲಾಗಿದೆ ಬಾಯಿ ಮೂಲಕ. ಅದೃಷ್ಟ ಜೊತೆ ಸುರೇಶ್ರವರ ಅಬ್ಬರದ ಬ್ಯಾಟಿಂಗ್. 2 ಸಿಕ್ಸರ್ಗಳನ್ನು ಕಂಡಂತಹ ಮೊದಲ ಇನ್ನಿಂಗ್ಸ್, ಮೊದಲ ಸಿಕ್ಸರ್ ಬಂದಿರತಕ್ಕಂತಹ ಆಟಗಾರ ರೋಹಿತ್, ಆದರೆ ದ್ವಿತೀಯ ಸಿಕ್ಸರ್ ಸುರೇಶ್ ಮೂಲಕ ಒಂದು ಉದ್ದರಿಯನ್ನು ಕಳಕೊಂಡಿದೆ. ಈಗ ದ್ವಿತೀಯ ಓವರ್ ಮುಂದುವರಿತಾ ಇದೆ. ಅಂತಿಮ ಚೆಂಡು ಸುನಿಲ್ ಸ್ಟ್ರೈಕ್ ಅಲ್ಲಿ. ಆಹಾ, ಕಲಾತ್ಮಕ ದಾಂಡುಗ ಒಂದು ಓಟವನ್ನು ಗಳಿಸುವ ಮೂಲಕ ತಮ್ಮ ಓವರ್ ಸಂಖ್ಯೆ 2 ಓವರ್ಗಳ ಮುಕ್ತಾಯಕ್ಕೆ 29. ಬಂಧುಗಳೇ, ಮುಂದಿನ ಸ್ಪರ್ಧೆ ಈಗ ನಡೀತಾ ಇರತಕ್ಕಂಥ ಸ್ಪರ್ಧೆಯಲ್ಲಿ ಪರಾಜಿತ ತಂಡ ಮತ್ತು ಮೊದಲ ಸ್ಪರ್ಧೆಯಲ್ಲಿ ಪರಾಜಿತ ತಂಡ ಬ್ಲೂ ಡೈಸಿ ಬುಲ್ಸ್ ನಡುವೆ ಆಗಲಿದೆ.
ಪರಾಜಿತ ತಂಡಗಳ ನಡುವೆ ಮುಂದಿನ ಸ್ಪರ್ಧೆ. ರವಿರಾಜ್ ಬೌಲಿಂಗ್ ತುದಿಯಲ್ಲಿ ಮೊದಲ ಚೆಂಡು ಮತ್ತೆ ನೋ ಬಾಲ್. ಸ್ಕ್ವೇರ್ ಲೆಗ್ ಅಂಪೈರ್ ಕ್ಷೇತ್ರ ಪಾಲಕರನ್ನ ಬಹಳಷ್ಟು ಸೂಕ್ಷ್ಮತೆಯಿಂದ ನೋಡ್ತಾ ಇದ್ದಾರೆ. ಸರ್ಕಲ್ ಒಳಭಾಗದಲ್ಲಿ ಪ್ರತಿ ಸಮಯ ಕೂಡ 6 ಮಂದಿ ಇರಲೇಬೇಕಾಗಿದೆ. ಇದೀಗ ಫ್ರೀ ಹಿಟ್ ಆಗುವ ಸಾಧ್ಯತೆ. ತೀರ್ಪುಗಾರರು ಇದೀಗ ಫ್ರೀ ಹಿಟ್ ಎಂಬ ಸೂಚನೆ ರವಾನಿಸುತ್ತಾ ಫ್ರೀ ಹಿಟ್ ಚೆಂಡು. ಆಹಾ, ಕಲಾತ್ಮಕ ದಾಂಡುಗಾರಿಕೆ, ಲಾಂಗ್ ಆಫ್ ಕಡೆ ಬರುವಂತಹ ಚೆಂಡು. ಕೇವಲ ಒಂದು ಅಲ್ಲಿ ಆತ್ಮಹತ್ಯೆ. ಎಸ್, ಕಾಣದಂತೆ ಮಾಯವಾದ ಸುನಿಲ್ ರನೌಟ್ ಮೂಲಕ ತಮ್ಮ ಇನ್ನಿಂಗ್ಸ್ ಮುಕ್ತಾಯಗೊಳಿಸುವ ವೇಳೆಯಲ್ಲಿ 2 ಉದ್ದರಿಗಳನ್ನು ಕಳ್ಕೊಂಡಿರತಕ್ಕಂತಹ ಲೋಟಸ್ ಸ್ಟಾರ್ಸ್ ತೃತೀಯ ಓವರ್ ಪ್ರಗತಿಯಲ್ಲಿ ಒಟ್ಟು ಗಳಿಕೆ 32. ಮತ್ತೆ ರಿವರ್ಸ್ ಆಡುವ ವೇಳೆ ಬ್ಯಾಟ್ ಕೈಯಿಂದ ಜಾರಿ ಹೋಗಿದ್ರೂ ಕೂಡ ದ್ವಿತೀಯ ಓಟವನ್ನು ಕಲೆ ಹಾಕ್ತಾ ಇದ್ದಾರೆ ದಾಂಡುಗ ರೋಹಿತ್ ಮೂಲಕ ಕ್ರಮ ಸಂಖ್ಯೆ ದ್ವಿತೀಯ. ಮೊದಲ ಆರಂಭಿಕ ದಾಂಡಿಗನಾಗಿ ಬಂದಿರತಕ್ಕಂಥ ರೋಹಿತ್ ರವರ ಪರಾಕ್ರಮಿ ಬ್ಯಾಟಿಂಗ್ ಲೋಟಸ್ ಸ್ಟಾರ್ಸ್ ತಂಡಕ್ಕೆ ಅದ್ಭುತವಾದ ಆರಂಭವನ್ನು ನೀಡ್ತಾ ಇದೆ. ಓಹೋ, ಈ ಬಾರಿ ಮತ್ತೆ ಲಾಂಗ್ ಆನ್ ಕಡೆ ಬರಿತಾ ಇದೆ ಚೆಂಡು. ರೋಹಿತ್ ರವರ ಅದ್ಭುತ ಬ್ಯಾಟಿಂಗ್, ದ್ವಿತೀಯ ಓಟಕ, ಓಟಕ್ಕಾಗಿ ಪ್ರಯತ್ನ, ಪೂರಕವಾದಂತಹ ಸಹಕಾರ ಸಹ ಆಟಗಾರನಿಂದ. ಹೊಸ ದಾಂಡುಗ ಈಗ ತಾನೇ ನಾನ್ ಸ್ಟ್ರೈಕ್ ತುದಿಯಲ್ಲಿ. ಯಾರದು? ಬ್ಯಾಟರ್ ಯಾರು? 01. ಆ ಗಾಳಿಯಲ್ಲಿ ಇಬ್ಬರು ಫೀಲ್ಡರ್ ನಡುವ ಸುಂದರ ಹಿಡಿತ. ದೀಪಕ್ ಅದ್ಭುತವಾದಂತಹ ಕ್ಷೇತ್ರ ಪಾಲನೆ. 10-15 ಅಡಿಗಳು ಆಡಿ ಓಡಿ ಗಳಿಸಿದಂತಹ ಒಂದು ಅದ್ಭುತ ಹಿಡಿತ. ಕೆಲವೊಮ್ಮೆ ರವೀಂದ್ರ ಜಡೇಜ್ ಆಗ್ತಾರೆ. ದೀಪಕ್ ಆಹಾ, ರವೀಂದ್ರ ಜಡೇಜ್ ಅಲ್ಲ, ದೀಪಕ್ ಕಲಿಂಗ. 36. ಮತ್ತೆ ಕಲಿಂಗ ವೈಡಿಶ್ ಲಾಂಗನಲ್ಲಿ. ಬಹಳಷ್ಟು ಫಾಲೋವರ್ಸ್ ಇದ್ದಾರೆ ಕಳಿಂಗ ಅವರಿಗೆ ಇಷ್ಟದಲ್ಲಿ. ಕಲಿಂಗಾಲ್ ಈ ನಡುವೆ ಶಾರ್ಟ್ ಮಿಡ್ ವಿಕೆಟಲ್ಲಿ ಒಂದು ಓಟ. ಸುಂದರವಾದಂತಹ ಕ್ಯಾಚ್. ಯಾಕೆ ಅಂತ ಕೇಳಿದ್ರೆ ಸಾಫ್ಟ್ ಟೆನ್ನಿಸ್ ಬಾಲು ಕ್ಯಾಚುವಲ್ಲಿ ಪರಿವರ್ತನೆ ಮಾಡೋದು ಅಷ್ಟು ಸುಲಭವಲ್ಲ. ಅದು ವೆಯ್ಟ್ ಕಡಿಮೆ ಇರತಕ್ಕಂಥ ಚೆಂಡುಗಳಾಗಿವೆ. ಅಂಥದ್ರಲ್ಲಿ ದೀಪಕ ಆಹಾ, ಆ ಇದು ದೊಡ್ಡ ಹೊಡೆತ. ಹಲೋ ಹಲೋ,
ನಾನ್ ಸ್ಟ್ರೈಕ್ ಉಪ್ಪುನ ಬ್ಯಾಟರ್ ನ ಪುದರ್ ಗೊತ್ತಿಜ್ಜಿ ಝೀರೋ ಒಂಜಿ ಏರ್ ಐ ಮೀನ್ ಐ ರಿಪೀಟ್ ದ ಎಕ್ಸ್ಟ್ರಾ ಮೆಂಬರ್ ಆಫ್ ಲಾಟ್ ಆಫ್ ಸ್ಟಾರ್ಸ್ ದ ನೇಮ್ ಆಫ್ ಝೀರೋ ಒನ್ ಬ್ಯಾಟರ್ ಸಾರಿ ವಿನ್ಸನ್ ರೈಟ್ ವಿನ್ಸನ್ ಕರೆಕ್ಟಾ ವಿಲ್ಸನ್ ಕ್ವಿನ್ಸನ್ ಕ್ವಿನ್ಸನ್ ಈ ನಡುವೆ ಮತ್ತೆ ಒಂದು ಓಟವನ್ನು ಕಲೆ ಹಾಕುವ ವೇಳೆಯಲ್ಲಿ ಅತ್ಯಂತ ದೊಡ್ಡ ಮೊತ್ತದ ಕಡೆ ಲಾಟಸ್ ಸ್ಟಾರ್ಸ್ ಅವರ ಪಯಣ ಓವರ್ ಸಂಖ್ಯೆ ಮೂರರಲ್ಲಿ ನಾವಿದ್ದೇವೆ ಜಯಪ್ರಕಾಶ್ ತುಮಿನಾಡ್ ಅವರ ಅದ್ಭುತ ಉಪಸ್ಥಿತಿ ಮಂಜೇಶ್ವರದ ಗಡಿಮಣ್ಣಿನ ಅದ್ಭುತ ತಾರೆ ಆ ಮತ್ತೆ ದೊಡ್ಡ ಹೊಡೆತ ಇದು ಎರಡನೇ ಸಿಕ್ಸರ್ ಸತ್ತಿದೆ ಡೆಡ್ ಬಾಲ್ ಈ ನಡುವೆ ಪುರುಷ ಆಧಿಪತ್ಯ ಕ್ರಿಕೆಟ್ ಅಲ್ಲಿ ಒರುವೆ ವನಿತೆಯನ್ನ ಕಾಣಬಹುದು ವನಿತೆ ವನಿತಾ ವಯಲೆಟ್ ವನಿತಾ ಶಾರ್ಟ್ ಫೈನ್ ಲೆಗ್ ಅಲ್ಲಿ ಅಥವಾ ಸ್ಲಿಪ್ ಅಲ್ಲಿಯ ಇಲ್ಲಿಂದ ಕರೆಕ್ಟ್ ಆಗಿ ಒಬ್ಸರ್ವ್ ಮಾಡ್ತಾ ಇಲ್ಲ ಎಸ್ ನೋ ಬಾಲ್ ನೋ ಬಾಲ್ ಡೆಡ್ ಬಾಲ್ ಬಳಿಕ ನೋ ಬಾಲ್ ಆಹಾ ಕಳಪೆ ಮಟ್ಟದ ಚೆಂಡು ಅಗಲ ಡೆಡ್ ಬಾಲ್ ನೋ ಬಾಲ್ ವೈಡ್ ಬಾಲ್ ಇನ್ ಯಾವ ಬಾಲ್ ಬಾಕಿದೆ ಆಹಾ ನಿಧಾನ ಓ ನೋ ಬಾಲ್ ಅತ್ಯಂತ ದುಬಾರಿ ಓವರ್ ಬೌಲರ್ ತಮ್ಮ ನಿಯಂತ್ರಣವನ್ನ ಆತ್ಮವಿಶ್ವಾಸವನ್ನ ಕಾನ್ಫಿಡೆಂಟ್ ಅನ್ನ ತರಬೇಕಾಗಿದೆ ದೀಪಕ್ ಅವೇ ದೀಪಕ್ ಯಾಕಡ್ ಕ್ಯಾಚ್ ಬತ್ತಿನಾರ ಮಲಿಂಗ ಆ ಕಲಿಂಗಾಲ್ ದೀಪಕ್ ಕಲಿಂಗಾಲ್ ಆಹಾ ಮರಳುತ್ತಾ ಇದ್ದಾರೆ ದೀಪಕ್ ತಮ್ಮ ಆತ್ಮವಿಶ್ವಾಸದೊಂದಿಗೆ ನಿಯಂತ್ರಣಕ್ಕೆ ಬರುವಂತಹ ದೀಪಕ್ ಕಲಿಂಗಾಲ್ ಮುನ್ನುಗ್ಗಿ ಬಾರಿಸಿದ್ದಾರೆ ಮಿಡ್ ವಿಕೆಟ್ ಕಡೆ ಮತ್ತೆ ಬೌಂಡರಿ ಆಹಾ ಕ್ವಿನ್ಸನ್ ಆಹಾ ಸರ್ ತ್ರೀ ಬಾಲ್ಸ್ ಟು ಗೋ ಅತ್ಯಂತ ದುಬಾರಿ ಮತ್ತು ಅತ್ಯಂತ ಉದ್ದನೆಯ ಓವರ್ ಈ ಬಾರಿ ಮತ್ತೆ ಅಗಲ ದೀಪಕ್ ಮಾಮೂಲಿಯಾಗಿ ಯಾವಾಗಲೂ ಸ್ಟಿಚ್ ಬಾಲ್ ಅಲ್ಲಿ ಆಡುವಂತಹ ಆಟಗಾರ ಸಾಫ್ಟ್ ಟೆನ್ನಿಸ್ ಅಲ್ಲಿ ಬಹಳಷ್ಟು ಕಡಿಮೆ ಅವರ ಅನುಭವ ಆದ್ದರಿಂದ ಕೆಲವೊಮ್ಮೆ ಅಂಡರ್ ಆರ್ಮ್ ಅಲ್ಲಿ ನಿಯಂತ್ರಣ ಕಳ್ಕೊಳ್ತಾರೆ ಫುಲ್ ಟಾಸ್ ಗಾಳಿಯಲ್ಲಿ ಚೆಂಡು ಅದೃಷ್ಟ ಮತ್ತೆ ಬ್ಯಾಟರ್ ಪಾಲಾಗಿದೆ ಕ್ವಿನ್ಸನ್ ನಾಲ್ಕನೇ ಓವರ್ ಅಂತಿಮ ಓವರ್ ಎರಡು ಚೆಂಡುಗಳ ಉಳಿಕೆ ಒಟ್ಟು ಗಳಿಕೆ ಅರ್ಧಶತಕ ದಾಟಿದೆ 53 ಕಳೆದ ಪಂದ್ಯದಲ್ಲಿ 20 ಓಟಗಳಾಗಿತ್ತು ಈವಾಗ 53 ಆಗಿದೆ ಅಂತಿಮ ಚೆಂಡು ಈ ಬಾರಿ ಅತ್ಯುತ್ತಮ ಚೆಂಡಾಗಿತ್ತು ಆಹಾ ವನಿತಾ ಅವರ ಕೈಯಲ್ಲಿ ಚೆಂಡು
ಇಲ್ಲಿಗೆ ಇನ್ನಿಂಗ್ಸ್ ಮುಕ್ತಾಯ. ಗಳಿಸಿಕೊಂಡಿದೆ 54-55 ಗುರಿಯನ್ನ ನೀಡಲಾಗಿದೆ ಜಿಪ್ಸಿ ವಾರಿಯರ್ಸ್ ತಂಡಕ್ಕೆ. 24 ಚೆಂಡುಗಳಲ್ಲಿ 54 ಗುರಿ. ವನಿತೆ ಅವರು ಓಪನರ್ ಆಗಿ ಇಳಿತಾರಾ?